I am Savita. Welcome to your channel Learning Platform. In this video, we are going to know about the naughty onion. Okay, naughty onion. Yes. What is the onion? Yes. Yes, onion. Iruli. Yes, iruli bagge naavu ivattu tilkollana aita ondu naughty onion. Yes, see here. Naughty antandre eno? Yes, illi nodi. ನಾಟಿ ಅಂತಂದರೆ ತುಂಟ ತುಂಟತನ ಮಾಡೋದು ಚೇಷ್ಟೆ ಮಾಡೋದು ತರಲೆ ಮಾಡೋದು ನೀವೆಲ್ಲ ಮಾಡ್ತಿರಲ್ಲ ಹಾಗೆ ಇಲ್ಲಿ ಒಂದು ನಾಟಿ ಆನಿಯನ್ ಇದೆ ಅದರ ಸ್ಟೋರಿಯನ್ನು ನೋಡೋಣ ಇವಾಗ ಎಸ್ ಕಮ್ ಆನ್ ನ್ಯೂ ವರ್ಡ್ಸ್ ಫಸ್ಟ್ ಆಫ್ ಆಲ್ ನ್ಯೂ ವರ್ಡ್ಸನ್ನು ನಾವು ತಿಳ್ಕೊಳ್ಳೋಣ ಎಸ್ ಟೈನಿ ಟೈನಿ ಮೀನ್ಸ್ ವೆರಿ ಸ್ಮಾಲ್ ತುಂಬ ಚಿಕ್ಕದಕ್ಕೆ ನಾವೇನಂತೀವಿ ಟೈನಿ ಅಂತ ಕರಿತೀವಿ ಟೈನಿ ಎಸ್ ದೆನ್ ನಾಟಿ ನಾಟಿ ಅಂದರೆ ತುಂಟತನ ಮಾಡೋದು ತರಲೆ ಮಾಡೋದು ಓಕೆ ಎಸ್ ಲೈಕ್ ಯು ನಿಮ್ಮ ಥರ ಆಂ ಆನಿಯನ್ ಆನಿಯನ್ ಅಂದರೆ ಎಸ್ ಈರುಳ್ಳಿ ಎಸ್ ಇಟ್ ಈಸ್ ಅ ವೆಜಿಟೇಬಲ್ ಇಟ್ ಈಸ್ ಅ ವೆಜಿಟೇಬಲ್ ಎಸ್ ಕಾರ್ನರ್ ಕಾರ್ನರ್ ಮೀನ್ಸ್ ಮೂಲೆ ಮೂಲೆ ಟು ಎಡ್ಜಸ್ ಸೇರಿದ್ರೆ ಏನಂತೀವಿ ನಾವು ಇದನ್ನು ಎಸ್ ಕಾರ್ನರ್ ಅಂತ ಕರಿತೀವಿ ಎಸ್ ಕಾರ್ನರ್ ಎಸ್ ಗುಡ್ ದೆನ್ ಹಿಯರ್ ಸಿ ಸಮ್ ಆಪೋಸಿಟ್ಸ್ ಆಪೋಸಿಟ್ ವರ್ಡ್ಸ್ ಅಪೋಸಿಟ್ ವರ್ಡ್ಸ್ ಎಸ್ ಬಿಗ್ ಸ್ಮಾಲ್ ಸ್ಮಾಲ್ ಬಿಗ್ ದೆನ್ ಸಾಫ್ಟ್ ಸಾಫ್ಟ್ ಹಾರ್ಡ್ ಹಾರ್ಡ್ ದಿ ಸ್ಟೋನ್ ಇಸ್ ಹಾರ್ಡ್ ದಿ ಕಾಟನ್ ಇಸ್ ಸಾಫ್ಟ್ ಹೌದಲ್ಲ ಕಾಟನ್ ಸಾಫ್ಟ್ ಸ್ಕಿನ್ ಸಾಫ್ಟ್ ಬೇಬಿ ಸ್ಕಿನ್ ಸಾಫ್ಟ್ ಬಟ್ ಸ್ಟೋನ್ ಕಲ್ಲು ಎಸ್ ಆ್ಯಂಡ್ ವುಡ್ ಹಾರ್ಡ್ ಹೌದಲ್ಲ ಎಸ್ ದೆನ್ ಲಾಂಗ್ ಲಾಂಗ್ ಶಾರ್ಟ್ ಶಾರ್ಟ್ ಗೊತ್ತಾಯ್ತಲ್ಲ ಎಸ್ ದೀಸ್ ಆರ್ ದ ಅಪೋಸಿಟ್ಸ್ ಗುಡ್ ಕಮ್ ಆನ್ ಲೆಟ್ ಸಿ ದಿಸ್ ಎಸ್ ಸ್ಟೋರಿ ದಿ ನಾಟಿ ಆನಿಯನ್ ಗೋಪು ವೆಂಟ್ ಟು ದಿ ಮಾರ್ಕೆಟ್ ಹಿ ಬಾಟ್ ಅ ಕಿಲೋ ಆಫ್ ಆನಿಯನ್ಸ್ from the vegetable seller. Some were big, some were small, some were really tiny, some were pink, some were red, and some were almost white. He put them in a large paper packet and kept them in a corner on the floor. Okay, children? Yes. Observe this. Yes. Gopu. See. He is Gopu. Okay. Gopu went to the market. Went to the market. Very good. He bought a kilo of onions from the vegetable seller. Gopu went to the market and he bought. What he bought? Yes. A kilo of onions. Onions andre gottala? Good from the vegetable seller. Some were big, some were big onions, then some were small onions, and some were really tiny, very small. Tiny means very small. Some were pink. Which color onions? Pink color. Some were red, some red color, and some were almost white. Some almost white color. White means yes, billy. He put them in a large paper pocket and kept them in a corner on the floor. Yes, he bought the onions and put paper pocket on the paper pocket. One pocket al haki kept them in a corner on the floor. Nelad mele ondu corner ondu moole nalli hitta. Yes, good. He was very tired. The Gopu was very tired. Knowing that nobody was at home, he went to the living room, sat on a sofa, switched on the air conditioner, and soon fell asleep.
ಎಸ್, ಗೋಪು ವಾಸ್ ವೆರಿ ಟಯರ್ಡ್. ಆಯ್ತಾ, ತುಂಬ ಟಯರ್ಡ್ ಆಗಿತ್ತು ಅವನಿಗೆ. ನೋವಿಂಗ್ ದಟ್ ನೋಬಡಿ ವಾಸ್ ಅಟ್ ಹೋಮ್, ಈ ವೆಂಟ್ ಟು ದಿ ಲಿವಿಂಗ್ ರೂಮ್. ಮನೆಗೆ ಹೋದ, ಯಾರೂ ಇರಲ್ಲ. ಅವನು ಲಿವಿಂಗ್ ರೂಮ್ಗೆ ಹೋಗಿ ಸ್ಯಾಟ್ ಆನ್ ಅ ಸೋಫಾ. ಸೋಫಾ ಮೇಲೆ ಕುತ್ಕೊಂಡು ಸ್ವಿಚ್ಡ್ ಆನ್ ದಿ ಏರ್ ಕಂಡೀಷ್ನರ್. ಏರ್ ಕಂಡೀಷ್ನರ್ ಎ ಸಿ ಅನ್ನು ಆನ್ ಮಾಡಿ ಮಲ್ಕೊಂಡ. ಹಂಗೆ ಸೂನ್ ಫೆಲ್ ಅಸ್ಲೀಪ್. ಓಕೆ, ದೆನ್ there was one naughty pink onion in the packet. He told the other onions to jump out of the packet. Some went under the cupboard, some went into corner, and some hid behind the dustbin. Oh, they went everywhere. The paper packet was soon empty. Then it was time for dinner. Gopu came into the kitchen to cook food. Okay. Yes. Yavaga Gopu rest madda, malkombita. So that time there was one naughty pink onion in the pocket. Pocket alli vandu naughty. Naughty you know already? Yes, very very naughty. Tunta pink onion ittu aa pocket alli. ಅದೇನು ಮಾಡ್ತು, ಈ ಟೋಲ್ಡ್ ದಿ ಅದರ್ ಆನಿಯನ್ಸ್ ಟು ಜಂಪ್ ಔಟ್ ಆಫ್ ದಿ ಪಾಕೆಟ್. ಅದೇನು ಮಾಡ್ತು, ಎಲ್ಲ ಆನಿಯನ್ಸ್ನನ್ನು ಪಾಕೆಟಿಂದ ಜಂಪ್ ಮಾಡಿ ಆಚೆ ಕರ್ಕೊಂಡು ಹೊರಟೋಯ್ತು. ಕರ್ಕೊಂಡೋಗಿ ಏನು ಮಾಡ್ತು, ಎಲ್ಲರನ್ನು ಬಚ್ಚಿಟ್ಬಿಡ್ತು. ಕಣ್ಣ ಮುಚ್ಚಾಲೆ, ಎಸ್, ಹೈಡ್ ಆ್ಯಂಡ್ ಸೀಕ್ ಆಟನ ಆಡ್ತಾ ಇತ್ತು. ಸಮ್ ವೆಂಟ್ ಅಂಡರ್ ದಿ ಕಬೋರ್ಡ್. ಎಲ್ಲ ಬಚ್ಚಿಟ್ಕೊಂಡ್ರು ಕೆಲವರೆಲ್ಲ, ಕೆಲವು ಆನಿಯನ್ಸ್ ಎಲ್ಲ. ಎಸ್, ಅಂಡರ್ ದಿ ಕಬೋರ್ಡ್. ಸಮ್ ವೆಂಟ್ ಇನ್ ಟು ಅ ಕಾರ್ನರ್. ಕೆಲವೊಂದು ಕಾರ್ನರ್ ಮೂಲೆಯಲ್ಲಿ ಹೋಗಿ ಬಚ್ಚಿಟ್ಕೊಂಡ್ರು. ಆ್ಯಂಡ್ ಸಮ್ ಹೈಡ್ ಬಿಹೈಂಡ್ ದಿ ಡಸ್ಟ್ಬಿನ್. ಇನ್ನು ಕೆಲವೊಂದು ಡಸ್ಟ್ಬಿನ್ ಹಿಂದೆ, ಬಿಹೈಂಡ್ ದಿ ಡಸ್ಟ್ಬಿನ್ ಹಿಂದೆ ಬಚ್ಚಿಟ್ಕೊಂಡ್ರು. ಓ, ದೇ ವೆಂಟ್ ಎವ್ರಿವೇರ್. ಮನೆಯಲ್ಲಿ ಎಲ್ಲ ಕಡೆ ಹೈಡ್ ಆ್ಯಂಡ್ ಸೀಕ್ ಆಡಲಿಕ್ಕೆ ಬಚ್ಚಿಟ್ಕೊಂಬಿಟ್ರು. ದಿ ಪೇಪರ್ ಪಾಕೆಟ್ ವಾಸ್ ಸೂನ್ ಎಂಪ್ಟಿ. ಅವ್ನು ತೊಗೊಂಡು ಬಂದಿದ್ನಲ್ಲ ಆನಿಯನ್ಸ್ ಎಲ್ಲ ಹಾಕ್ಕೊಂಡು, ಪೇಪರ್ ಪಾಕೆಟ್ ಎಲ್ಲ ಖಾಲಿ ಆಗೋಯ್ತು. ಎಸ್, ಎಲ್ಲರೂ ಹೊರಗಡೆ ಜಂಪ್ ಮಾಡಿಬಿಟ್ಟಿದಾರಲ್ಲ, ಸೊ ದಟ್ಸ್ ವೈ. ದೆನ್ ಇಟ್ ವಾಸ್ ಟೈಮ್ ಫಾರ್ ಡಿನ್ನರ್. ಎಸ್, ಊಟದ ವೇಳೆ ಆಗುತ್ತೆ. ಆವಾಗ ಗೋಪು ಎದ್ದೇನು ಮಾಡ್ದ, ಕಿಚನ್ಗೆ ಬಂದ. ಅಡುಗೆಯನ್ನು ಮಾಡೋಣ, ಕುಕ್ ಫುಡ್ ಅಂತ. ಹೋ ಡಿಯರ್, ವೇರ್ ಹ್ಯಾವ್ ಆಲ್ ದಿ ಆನಿಯನ್ಸ್ ಗಾನ್, ಕ್ರೈಡ್ ಗೋಪು. ಹೀ ಲುಕ್ಡ್ ಎವ್ರಿವೇರ್ ಬಟ್ ಹೀ ಕುಡಂಟ್ ಫೈಂಡ್ ದೆಮ್. ಎಸ್, ಹೋ ಡಿಯರ್, ವೇರ್ ಹ್ಯಾವ್ ಆಲ್ ದಿ ಆನಿಯನ್ಸ್ ಗಾನ್. ಬಂದು ನೋಡ್ತಾನೆ, ಆನಿಯನ್ಸ್ ಇಲ್ಲ ಪ್ಯಾಕೆಟಲ್ಲಿ. ಹೀ ಲುಕ್ಡ್ ಎವ್ರಿವೇರ್, ಎಲ್ಲ ಕಡೆ ನೋಡ್ದ, ಬಟ್ ಹೀ ಕುಡಂಟ್ ಫೈಂಡ್ ದೆಮ್. ಎಲ್ಲೂ ಸಿಕ್ಕಲಿಲ್ಲ ಅವನಿಗೆ, ಎಲ್ಲಿಟ್ಟೆ ಎಲ್ಲಿಟ್ಟೆ ಅಂತ ನೋಡ್ತಾನೆ, ಪಾಕೆಟಲ್ಲಿ ಆನಿಯನ್ಸೇ ಇಲ್ಲ. ಸಡನ್ಲಿ ಹರ್ಡ್ ಅ ಸಾಫ್ಟ್ ವಾಯ್ಸ್, ಗೋಪು ಐ ಆಮ್ ಹಿಯರ್ ಫೈಂಡ್ ಮೀ, ಗೋಪು ಐ ಆಮ್ ಹಿಯರ್ ಫೈಂಡ್ ಮೀ. ದಿ ವಾಯ್ಸ್ ಕೇಮ್ ಫ್ರಮ್ ಅ ಪಾಟ್. He looked inside. He found a large pink onion sitting inside happily. Soon he heard other voices from the dustbin, the oven, and all over the kitchen. Gopu took a long time collecting all the onions. That day, dinner was really late. It was all because of the naughty ಆನಿಯನ್ಸ್. ವೆರಿ ಗುಡ್. ಹಿಯರ್ ಸಿ ಚಿಲ್ಡ್ರನ್, ಏನಾಯ್ತು ಗೊತ್ತಾ, ಗೋಪು ಅಡುಗೆ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ. ಹುಡುಗ ನೋಡ್ತಾನೆ, ಆನಿಯನ್ಸೇ ಇಲ್ಲ ಎಲ್ಲೂ ಸಾಂಬಾರು ಮಾಡಲಿಕ್ಕೆ. ಓಕೆ, ಅವನೇನು ಮಾಡ್ದ, ಇ ಲುಕ್ಡ್ ಎವ್ರಿವೇರ್ ಬಟ್ ಹಿ ಕುಡಂಟ್ ಫೈಂಡ್ ದೆಮ್. ಬಟ್ ಸಡನ್ಲಿ ಅವನಿಗೇನು ಕೇಳಿಸುತ್ತೆ, ಇ ಹರ್ಡ್ ಅ ಸಾಫ್ಟ್ ವಾಯ್ಸ್, ಗೋಪು ಐ ಆಮ್ ಹಿಯರ್ ಫೈಂಡ್ ಮೀ. ಲೈಕ್ ದಿಸ್ ವಾಯ್ಸ್ ಈ ಹರ್ಡ್ ಕೇಳಿಸುತ್ತೆ, ಗೊಪ್ಪು ನಾನು ಇಲ್ಲಿದ್ದೀನಿ ಹುಡುಕು ಅಂತ ಕೂಕೊಳ್ಳುತ್ತೆ. ಯಾರು? ದ ವಾಯ್ಸ್ ಕೇಮ್ ಫ್ರಮ್ ಅ ಪಾಟ್. ಎಲ್ಲಿಂದ ಕೇಳಿಸ್ತಾ ಇದೆ ವಾಯ್ಸು? ಒಂದು ಪಾಟಿಂದ, ಪಾಟ್ ಒಳಗಡೆಯಿಂದ ವಾಯ್ಸ್ ಕೇಳಿಸ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ನಾಟಿ ಆನಿಯನ್ಸ್ ಇಲ್ಲೆಲ್ಲ ಬಚ್ಚಿಕೊಂಡಿದ್ದಾವೆ. ಎಸ್, ಹೀ ಲುಕ್ಡ್ ಇನ್ಸೈಡ್. ಆ ಪಾಟ್ ಹತ್ರ ವಾಯ್ಸ್ ಕೇಳಿಸ್ತಲ್ಲ, ಹೋಗಿ ನೋಡ್ತಾನೆ, ಅಲ್ಲಿ ಒಂದು ಆನಿಯನ್ ಇದೆ, ಪಿಂಕ್ ಆನಿಯನ್. ಈ ಫೌಂಡ್ ಅ ಲಾರ್ಜ್ ಪಿಂಕ್ ಆನಿಯನ್ ಸಿಟ್ಟಿಂಗ್ ಇನ್ಸೈಡ್ ಹ್ಯಾಪಿಲಿ. ಖುಷಿ ಖುಷಿಯಾಗಿ ಒಂದು ಆನಿಯನ್ ಅಲ್ಲಿ ಪಾಟಲ್ಲಿ ಕೂತ್ಕೊಂಡು ಆ ಥರ ಕೂಗ್ತಾ ಇರುತ್ತೆ.
Soon he heard other voices from the dustbin. Yes, matte avanige bere bere onions galu kookutave. Gopu, I am here. Gopu, I am here. Find me. Find me ante heli ella kade inda dustbin inda matte ಏನು ಫ್ರಿಡ್ಜ್ ಹತ್ರ ಆಗ್ಬೋದು, ದೆನ್ ಅಲ್ಲೆಲ್ಲೆಲ್ಲ ಹಚ್ಕೊಂಡಿದ್ವಲ್ಲ ಕಬೋರ್ಡ್ ಅಲ್ಲಿ, ಎಲ್ಲ ಕಡೆಯಿಂದ ವಾಯ್ಸ್ ಕೇಳಿಸ್ತಾ ಇದೆ ಗೋಪುಗೆ. ಗೋಪು ಟುಕ್ ಅ ಲಾಂಗ್ ಟೈಮ್ ಕಲೆಕ್ಟಿಂಗ್ ಆಲ್ ದಿ ಆನಿಯನ್ಸ್. ಪಾಪ ಅವನು ಒಂದೊಂದೇ ಆನಿಯನ್ಸ್ನ ಎಲ್ಲ ಕಡೆ ಹೋಗಿ ಹೋಗಿ ಹುಡುಕಿ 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 ಎತ್ಕೊಂಡು ಬಂದು ತುಂಬ ಹೊತ್ತಾಗ್ಬಿಡುತ್ತೆ. ದಟ್ ಡೇ ಡಿನ್ನರ್ ವಾಸ್ ರಿಯಲಿ ಲೇಟ್ ಅಲ್ವಾ. ಅವನ್ನೆಲ್ಲ ಆನಿಯನ್ಸ್ ಒಂದೊಂದೇ ಕಲೆಕ್ಟ್ ಮಾಡ್ಕೊಂಡು ಬಂದು ಡಸ್ಟ್ಬಿನಿಂದ, ಪಾಟಿಂದ, ಫ್ರಿಡ್ಜ್ ಬ್ಯಾಕಿಂದ, ಬಿಹೈಂಡ್ ದೆನ್ ಕಬೋರ್ಡಿಂದ ಎಲ್ಲ ಕಡೆ ಎಲ್ಲೆಲ್ಲಿ ಹೌಸ್ಕೊಂಡಿದ್ವೋ ಆನಿಯನ್ಸ್ ಎಲ್ಲ ಹೈಡ್ ಆಗಿರೋ ಕಡೆಯಿಂದೆಲ್ಲ ಫೈಂಡ್ ಮಾಡಿ ಅವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು ಅವನು ಊಟ ಅಡುಗೆ ಮಾಡಿ ಕುಕ್ ಮಾಡಿ ಊಟ ಮಾಡೋಷ್ಟರಲ್ಲಿ ತುಂಬ ಲೇಟಾಗೋಯ್ತು ಅವತ್ತು. ಎಸ್, ಯಾಕೆ ಈ ಥರ ಆಯಿತು? ಇಟ್ ವಾಸ್ ಆಲ್ ಬಿಕಾಸ್ ಆಫ್ ದಿ ನಾಟಿ ಆನಿಯನ್ಸ್. ಎಸ್, ನಾಟಿ ಆನಿಯನ್ಸ್ ಅಲ್ವಾ ಅವು, ತುಂಟ ಕೆಲಸ ಮಾಡಿದ್ವು ಅವು. ತುಂಟತನದಿಂದ ಏನಾಗುತ್ತೆ, ಈ ರೀತಿ ತೊಂದರೆಗಳಾಗತ್ತೆ ಅಲ್ವಾ. ನಾಟಿಯನ್ಸ್ ಆನಿಯನ್ಸ್ ಗೋಪುಗೆ ಹೇಗೆ ಮಾಡಿದೋ ನೋಡಿದ್ರಲ್ಲ. ಎಸ್, ನೀವು ಹೀಗೆಲ್ಲ ಮಾಡ್ತಾ ಇರ್ತೀರಲ್ವ ಮನೆಯಲ್ಲಿ ಅಮ್ಮಂಗೆಲ್ಲ? ಹಾಂ, ನೀವು ತುಂಬ ಆ ಥರ ಗೋಳುಕೋಬಾರ್ದು ಅಮ್ಮಂಗೆ, ಆಯ್ತಾ? ಎಸ್, ಗುಡ್. ದೆನ್ ಯು ಶುಡ್ ರೀಡ್ ದಿಸ್ prose, okay? You should read this story, Naughty Onion story, okay? You should read twice this story. Then after, you should do this activity. Match the words given in list A with the words in list B, okay? Onions in A list, onions, knife, Gopu, voice. In B column, tired, soft, sharp, red and white. Yes, onions. Onions. Yes, which one is correct? Match this. Yes, onions, red and white. Good. Then knife. How is knife? Knife was sharp. Sharp. Good. Gopu. Gopu was tired. Odala? Yes, voice. Yes, onions, voice. Yes. Very soft. Good. Okay. Yes, then. Here, see. Find in the, fill in the blanks with the words above and say the sentences aloud. Yes. Here some words are here, children. You should fill this blanks. Fill up this blanks. Gopu bought onions. Some were dash and some were dash. Yes, onions hegidvu Gopu tandiddu. Some were big. Yes, B-I-G. Some were big. Some were big and some were small. S M A L L, small. Some were small. Then he took a dash knife. Henta knife tagonda avanu onions na cut madlike, sharp. S H A R P, S-H-R-P, A-R-P, sharp knife. Then Gopu was very tired. Tired, he was very tired. Odala? T-I-R-E-D, tired. Okay, children? Yes, neevu hige barkola hagila, neetag barkobeku nivaita. Yes, good. The onion spoke in a dash voice. Yes, soft voice. Soft. S O F T. Soft. Yes, soft voice. Yes, ಇಲ್ಲಿ ಮೇಲ್ಗಡೆ ನೀವು ಬ್ಲಾಂಕ್ಸ್ ಅಲ್ಲಿ ಓದಿದ್ರಲ್ಲ, ಎಸ್, ಇವುಗಳನ್ನೇ ನೀವಿಲ್ಲಿ ಬರೆಯೋದು ಅಷ್ಟೇ. ಯಾವ್ಯಾವುದು ಅಂತ, ಬಿಗ್ ಅಂಡ್ ಸ್ಮಾಲ್, ಶಾರ್ಪ್ ನೈಫ್, ಗೋಪು ವಾಸ್ ವೆರಿ ಟೈರ್ಡ್, ದಿ ಆನಿಯನ್ ಸ್ಪೋಕ್ ಇನ್ ಅ ಸಾಫ್ಟ್ ವಾಯ್ಸ್. ಗುಡ್ ಚಿಲ್ಡ್ರನ್. ದೆನ್ ಯು ಕಮ್
Here see children, teacher says each of the sentences above. Listen, repeat them without looking at the book. Yes, here some pictures given. Okay, look at the pictures, choose the correct questions, question word given in brackets. What, who, how many, which, where, when, whose, why, how. Okay, these are the WH words, question words. ಹೌದಲ್ವಾ? ಎಸ್. ನೀವಿಲ್ಲಿ ಪಿಕ್ಚರ್ ಕೊಟ್ಟಿದ್ದಾರೆ ನೋಡಿ, ಯಾವ ಕ್ವಶನ್ ವರ್ಡನ್ನು ಈಗ ಹಾಕಿದ್ರೆ ಸರಿ ಹೋಗುತ್ತೆ? ಯು ಶುಡ್ ಟೆಲ್ ಮಿ. ಹೇಳ್ತಿರಲ್ಲ, ಎಸ್ ಹಿಯರ್ ಡ್ಯಾಶ್ ಈಸ್ ದಿಸ್. ಏನಂತ ಕೇಳ್ಬೇಕು ನಾವು ಇದನ್ನ ಕ್ವಶನ್ ಮಾಡ್ಬೇಕಾದ್ರೆ? ಎಸ್, ವಾಟ್ ಈಸ್ ದಿಸ್? ವಾಟ್ ಅಂದರೆ ಏನು, ವಾಟ್ ಈಸ್ ದಿಸ್, ವಾಟ್ ಈಸ್ ದಿಸ್. ಓಕೆ, ಫಸ್ಟ್ ಆಫ್ ಆಲ್ ನಾವು ಮೀನಿಂಗ್ ಅನ್ನ ತಿಳ್ಕೊಳ್ಳೋಣ. ವಾಟ್ ಏನು, ಊ ಯಾರು, ಹೌ ಮೆನಿ ಎಷ್ಟು, ವಿಚ್ ಯಾವುದು, ವೇರ್ ಎಲ್ಲಿ, ವೆನ್ ಯಾವಾಗ, ಊಸ್ ಯಾರದು, ವೈ ಏಕೆ, ಹೌ ಹೇಗೆ. ಓಕೆ, ಗೊತ್ತಾಯ್ತಲ್ಲ? ಈಗ ನೀವು ಯೂಸ್ ಮಾಡ್ತೀರಲ್ಲ ವರ್ಡ್ಸ್. ಎಸ್, ವಾಟ್ ಈಸ್ ದಿಸ್? ಏನಿದು, ವಾಟ್ ಈಸ್ ದಿಸ್? ಇಲ್ಲಿ ಆನ್ಸರ್ ಮಾಡಬೇಕು. ದಿಸ್ ಈಸ್ ಅ ಕಂಪ್ಯೂಟರ್. ಬರೀತೀರಲ್ಲ, ದಿಸ್ ಈಸ್ ಅ ಕಂಪ್ಯೂಟರ್. ಗುಡ್. ಓಕೆ, ದೆನ್ ಇನ್ ಸೆಕೆಂಡ್ ಒನ್, ಎಸ್ ಡ್ಯಾಶ್ ಡು ಯು ಗೋ ಟು ಸ್ಕೂಲ್ ಅಂತ ಇದೆ. ನೀವು ಸ್ಕೂಲಿಗೆ ಹೇಗೆ ಹೋಗ್ತೀರಾ? ಯಾವ ವರ್ಡ್ ಯೂಸ್ ಮಾಡಲಿ ನಾನು ಕ್ವಶನ್ ವರ್ಡು? ಎಸ್, ಹೌ ಡು ಯು ಗೋ ಟು ಸ್ಕೂಲ್? ಹೌ, ಓ ಕರೆಕ್ಟ್ ಅಲ್ವಾ? ಎಸ್, ಹೌ ಡು ಯು ಗೋ ಟು ಸ್ಕೂಲ್? ಎಸ್, ಐ ಗೋ ಟು ಸ್ಕೂಲ್ ಬೈ ಬಸ್. ಐ ಗೋ ಟು ಸ್ಕೂಲ್ ಬೈ ಬಸ್. ಬರ್ಕೋತಾ ಇದ್ದೀರಲ್ಲ, ಎಸ್, ರೈಟ್ ಡೌನ್. ದೆನ್ ಹಿಯರ್ ಸಿ ಪಿಕ್ಚರಲ್ಲಿ ಯಾರಿದ್ದಾರೆ? ಎಸ್, ಏನಂತ ಕೇಳಬೇಕು ಯಾರು ಅನ್ನೋದಕ್ಕೇನು? ಎಸ್, ಊ ಈಸ್ ದಿಸ್? ಊ ಈಸ್ ದಿಸ್? ಎಸ್, He is a boy. He is a boy. ಹೌದಲ್ಲ? Yes. Then here come next. He is your toy ಅಂತಿದೆ. ಇಲ್ಲಿ ಎಷ್ಟೊಂದು ಟಾಯ್ಸ್ ಇದೆ ಅಲ್ವಾ? ಎಸ್, ಅದರಲ್ಲಿ ಯಾವುದು ನಿನ್ನ ಟಾಯ್ ಯಾವುದು ಅಂತ ಕೇಳಬೇಕು. ಯಾವುದು ಅನ್ನೋದಕ್ಕೆ ಯಾವ ಕ್ವಶನ್ ವರ್ಡ್ ಬಳಸಬೇಕು? ಎಸ್, ವಿಚ್. ವಿಚ್ ಈಸ್ ಯುವರ್ ಟಾಯ್? ವಿಚ್ ಈಸ್ ಯುವರ್ ಟಾಯ್? ಎಸ್, ಡ್ರಮ್ಸ್. ಡ್ರಮ್ ಯಾವುದಾದ್ರೂ ಹೇಳ್ಬೋದು ನೀವು, ಇದರಲ್ಲಿ ಯಾವ ಟಾಯ್ನಾದರೂ ಹೇಳ್ಬೋದು. ಡ್ರಮ್ ಈಸ್ ಮೈ ಟಾಯ್. ಪಜಲ್ ಈಸ್ ಮೈ ಟಾಯ್. ಆ ಥರ ಯಾವುದಾದ್ರೂ ಒಂದು ನೇಮನ್ನು ಹಾಕ್ಬಿಟ್ಟು ಅದನ್ನು ಆನ್ಸರ್ ಮಾಡಿ. ಓಕೆ, ದೆನ್ ನೆಕ್ಸ್ಟ್, ವೇರ್ ಈಸ್ ದಿ ವಾಸ್? ವಾಸ್ ಎಲ್ಲಿದೆ, ಎಲ್ಲಿ ಅಂತ ಕೇಳ್ಬೇಕು ನಾವಲ್ವಾ? ವೇರ್ ಈಸ್ ದಿ ವಾಸ್? ವಾಸ್ ಈಸ್ on the table. Yes, was is on the table. Good. Then here see, is the dash is the baby laughing? Magu nagta ide yake anta question madbeku. Yavu question word ana hakana? Yes, why. Why, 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 why is the baby laughing? Why is the baby laughing? ಯಾಕೆ ನಗ್ತಾ ಇದೆ ಮಗು? Yes, the baby is very happy. ಅದಲ್ಲ, ಮಗು ತುಂಬ ಖುಷಿಯಾಗಿದೆ ಅದಕ್ಕೆ ನಗ್ತಾ ಇದೆ. ಅದಲ್ಲ, yes, the baby is very happy. ಅಥವಾ the baby see its mother. ಅಮ್ಮನ ನೋಡಿದಾಗಲೂ ಖುಷಿಯಾಗಿ ನಗುತ್ತಲ್ವಾ? Yes, good. The baby see its, the baby sees is its mother. The baby sees its mother. Yes. Then next ilenide? Yes, dash do you wake up in the morning? Enakbeki nivu morning yavaga eddeltira anta ide.
When do you wake up in the morning? Yes, when, W-H-E-N, when do you wake up in the morning? I wake up 6 o'clock in the morning. ನೀವು ಎಷ್ಟೊತ್ತಿಗೆ ಹೇಳ್ತೀರಾ ಆ ಟೈಮನ್ನು ಇಲ್ಲಿ ಬರೀಬೇಕು ಆನ್ಸರು. ಐ ವೇಕಪ್ ಎಸ್ 5 o'clock ಇನ್ ದಿ ಮಾರ್ನಿಂಗ್. 5 o'clock ಅಥವಾ 6 o'clock ಎಷ್ಟೊತ್ತಿಗೆ ಹೇಳ್ತೀರಾ ಇದು ಬರೀಬೇಕು. ಓಕೆ, ಎಸ್, ಹಿಯರ್ ಡ್ಯಾಶ್ ಫೋನ್ಸ್ ಆರ್ ದೇರ್. ಎಸ್, ಇಲ್ಲಿ ಏನು ಕೇಳಬೇಕು, ಎಷ್ಟು ಫೋನ್ ಇದೆ ಅಂತ ಕೇಳಬೇಕು. ಎಷ್ಟು ಅನ್ನೋದಕ್ಕೆ ಏನು ಹೇಳ್ಕೊಟ್ಟಿದ್ದೆ, ಎಸ್, ಹೌ ಮೆನಿ ಫೋನ್ಸ್ ಆರ್ ದೇರ್. H-O-W, ಹೌ, M-A-N-Y, ಮೆನಿ. ಹೌ ಮೆನಿ ಫೋನ್ಸ್ ಆರ್ ದೇರ್? ದೇರ್ ಆರ್ 3 phones. ಕೌಂಟ್ ಮಾಡಿ, 1, 2, 3. ದೇರ್ ಆರ್ 3 phones. ದೆನ್ ಹಿಯರ್ ಸಿ, ಡ್ಯಾಶ್ ಬುಕ್ಸ್ ಆರ್ ದೀಸ್. ಎಸ್, ಇದು ಬುಕ್ಸ್ ಯಾರ್ದು ಅಂತ ಕೇಳಬೇಕು ನಾವು. ಯಾರದು ಅನ್ನೋದಕ್ಕೆ ಯಾವುದು ಕ್ವಶನ್ ವರ್ಡು? ಎಸ್, ಗುಡ್. ಊಸ್, ಊಸ್ ಬುಕ್ಸ್ ಆರ್ ದೀಸ್? W-H-O-S-E, ಊಸ್ ಬುಕ್ಸ್ ಆರ್ ದೀಸ್? These are my books. ಅಥವಾ ನನ್ನ ಬುಕ್ಸ್ ಆದರೆ ಮೈ ಬುಕ್ಸ್ ಅನ್ಬೇಕು, ಅಥವಾ ಬೇರೆಯವ್ರ ಬುಕ್ ಆದರೆ ದೀಸ್ ಆರ್ ಹೀಸ್ ಬುಕ್ಸ್, ಅವನ ಪುಸ್ತಕ. ದೀಸ್ ಆರ್ ಅವಳದು ಅಂದರೆ ದೀಸ್ ಆರ್ ಹರ್ ಬುಕ್ಸ್. ಓಕೆ, ಈ ಥರ ನೀವು ಆನ್ಸರನ್ನು ಮಾಡಬೇಕು. ವೆರಿ ಗುಡ್ ಚಿಲ್ಡ್ರನ್, ನೀವೆಲ್ಲ ಪ್ರಾಕ್ಟೀಸ್ ಮಾಡ್ತಿರಲ್ಲ, ಇದನ್ನೆಲ್ಲ ಬರ್ಕೋತಿರಲ್ಲ. ಎಸ್, ವೆರಿ ಗುಡ್. ಓಕೆ, ವಿ ವಿಲ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಬಾಯ್ ಬಾಯ್.